ಗಿರಿಜಾ ಮಾತೆ ನಿನ್ನಿಂದಲೇ ಗಿರಿಜಾ ವಲ್ಲಭನೆಂದು ಕರೆಸಿಕೊಳ್ಳುವ ಅರನಸತಿ ನಿನಗೆ ನನ್ನ ನಮಸ್ಕಾರ. ಮಾಮರದ ಕೋಗಿಲೆಯು ಕೂಡ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದೆವು ತಾಯಿ. ಭೂತಾಯಿ ಅನ್ನ ಕೊಡುವ ಮಾತೆ ಎಂದು ಹಗಲಿರುಳು ಮಳಿ ಚಳಿ ಬಿಸಿಲೆನ್ನದೆ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನರಂತ ತಮ್ಮದಿರನ್ನು ಬೆಳೆಸುತ್ತಿದ್ದೇನೆ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದವಿರಲಿ ತಾಯಿ. ಸ್ವಾಮಿ, ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಠೋರತನ ಇದೆಯಲ್ಲ, ಯಾಕೆ ಸ್ವಾಮಿ? ಹೌದು ಮಂಗಳ, ಕಠೋರತೆ ಎಂಬುದೊಂದು ಕಠಿಣ ಪರಿಸ್ಥಿತಿಯಲ್ಲಿ ಅಗ್ನಿ ಪರೀಕ್ಷೆ ಕಟ್ಟು ಇದ್ದಂತೆ. ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸು ಮಾಡಮ್ಮ ಅಂತ ಬೇಡಿಕೊಂಡೆ. ಅಂದ್ರೆ ನಿಮ್ಮ ಮಾತಿನ ನಿಜ ಅರ್ಥ? ಇದರ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ನನ್ನ ಮಾತು ಅಲ್ಲಗಳೆಯುವುದಿಲ್ಲ ಅಂತ ಮಾತುಕೊಡ್ತೀಯಾ? ಸ್ವಾಮಿ, ಎಂತ ಮಾತಾಡ್ತಾ ಇದ್ದೀರಾ ಸ್ವಾಮಿ? ಏನ್ ಕೇಳ್ತಾ ಇದ್ದೀರಾ? ನೋಡಿ, ಪತಿಯ ಮಾತನ್ನ ಸತಿಯಾದವಳು ಪಾಲಿಸ್ಬೇಕು, ಅದೇ ಸತಿಯಾದವಳ ಧರ್ಮ. ಈ ವಚನ ಶಾಸ್ತ್ರದಲ್ಲಿ ಕೇಳಿಲ್ವೇನು? ನೀವೆಷ್ಟೇ ವ್ರತ ಮಾಡಿದ್ರು ಅದು ಸಲ್ಲೋದಿಲ್ಲ, ಪತಿಯ ಸೇವೆ ಮಾಡ್ದವಳೆ ಸತಿ ಅಂತ. ನೋಡಿ, ಖಂಡಿತವಾಗ್ಲೂ ನಿಮ್ಮ ಮಾತನ್ನ ಪಾಲಿಸ್ತೀನಿ. ಹಾಗಂತ ನಿಮ್ಮ ಪಾದ ಮುಟ್ಟಿ ಪ್ರಮಾಣ ಮಾಡ್ತೀನಿ ಸ್ವಾಮಿ. ಈ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣನ್ನೇ ತೇರಿಸಿಬಿಟ್ಟಿ, ಹೃದಯ ಬಡಿತ ಬದಲಾಯಿಸಿಬಿಟ್ಟಿ, ನಿತ್ಯ ನನ್ನ ನಿಟ್ಟುಸುರಲ್ಲಿ ಸುಟ್ಟು ಧುಮಕ್ಕಾಣವಾಗಿ ಹೊರ ಹೋಗುವ ಈ ನನ್ನ ಪ್ರತಿ ಉಸಿರಿನ ಕಣಗಳು ರಾಮಬಾಣವಾಗಿ ಪ್ರಜ್ವಲಿಸಲಿ. ಈ ಉಜ್ವಲ ಭವಿಷ್ಯದ ಮನೆ ರಾಮರಾಜ ಗೂಡಾಯಿತು. ಹಾ ಮಂಗಳ, ಆ ನನ್ನ ತಮ್ಮ ಬೀರ. ನಿಮ್ಮ ತಮ್ಮ ಬೀರ ಏನಾಯ್ತು ಸ್ವಾಮಿ? ಯಾಕೆ ಅರ್ಧ ಮೇಲೆ ನಿಲ್ಲಿಸ್ತಾ ಇದ್ದೀರಾ? ಏನಾಯ್ತು ಬೀರನಿಗೆ? ಏನಿಲ್ಲ ಮಗ, ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿ, ಗಂಡನಿಲ್ಲದ ನನ್ನ ಚಿಕ್ಕಮ್ಮ ರೋಗದಿ ಸಾಯುವ ಮುಂಡ ಈ ಬೀರನೆಂಬ ಕೂಸನ್ನ ನನ್ನ ಕೈಗೊಪ್ಪಿಸಿ ಸತ್ತು ಹೋದಳು. ಆ ಕೂಸನ್ನೇ ಎಂದು ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನಂದ್ರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮಾನವಾಗಿ ಕಾಣ್ತಾನೆ. ಆದ ಕಾರಣ ನಾವಿಬ್ಬರು ಬೇರೆ ಬೇರೆ ತಾಯಿಯ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಮತ್ತಾರಿಗೂ ತಿಳಿಯಬಾರದು. ಇನ್ನು ಮುಂದೆ ಆ ಬೀರನ ನಾನೇನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳ, ನಾಥ ಮಗನೆಂದು ಮಾತ್ರ ಭಾವಿಸಬೇಡ. ಅದೇ ನನ್ನ ಆಸೆ. ಸ್ವಾಮಿ, ಎಂತ ಮಾತಾಡ್ತಾ ಇದ್ದೀರಾ? ಅವನ ಶಕ್ತಿಯಲ್ಲಿ ವೀರ, ಯುಕ್ತಿಯಲ್ಲಿ ಕೃಷ್ಣ, ಸತ್ಯದಲ್ಲಿ ಧರ್ಮವಂತರಿ. ಅಂಥವನು ಖಂಡಿತವಾಗ್ಲೂ ಅನಾಥ ಆಗೋದಿಲ್ಲ. ಅವನು ನಾನ್ ನಡೆದ ಮಗ ಅಂತ ತಿಳ್ಕೊಳ್ತೀನಿ. ಇದು ರಾಮನ ವಚನ. ತಗೊಳ್ಳಿ. ಮೆಚ್ಚಿದೆ ಮಂಗಳ ಈ ನಿನ್ನ ಬುದ್ಧಿ ಶಕ್ತಿಗೆ. ಇಲ್ಲಿಯವರೆಗೆ ಹುಚ್ಚನಾಗಿ ನನ್ನೆದೆಯಲ್ಲಿ ಮುಚ್ಚಿಕೊಂಡು ಹೋಗುತ್ತಿರುವ ನನ್ನ ರೋಷಾಗ್ನಿದ ಒಡೆದ ಬಗ್ಗೆ ಒಡ್ಡನ್ನೇ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ಇನ್ನೇನಿಲ್ಲ. ಈ ಸಂತಸದ ಸಮಯದಲ್ಲಿ ನವಿಲಿನಂತೆ ನರ್ತಿಸಿ ಹಾಡಿ ಕುಣಿಯುವ ಬರ್ತೀನಿ ರಾಜ, ಬರ್ತೀನಿ. ಮೆಲ್ಲನೆ ಸವಿ ಮಾತನ್ನ ನಡೆಯುತ್ತ ನಿಮ್ ಜೊತೆ ಹಾಡಿ ಕುಣಿತೀನಿ.